ಏ ಕೃಷ್ಣ ಮಾಧವ ಮುರಾರಿ ಪರಮಾತ್ಮ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಶ್ರೀಹರಿ ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಹೇ ಪರಮಾತ್ಮ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಯೇನಯ್ಯ ಜೀವವು ನೀನೆಂದು ನಂಬಿಯೇನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ಪರಮಾತ್ಮನ ಪರಮ ಭಕ್ತರಾದ ಪಾಂಡವರು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸನ ಮುಗಿಸಿ ಹಸ್ತಿನಾವತಿಗೆ ಹಿಂತಿರುಗಿದರೂ ಸಹ ಆ ನನ್ನ ಪ್ರಾಣಸಖನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ನನ್ನ ಮೇಲೆ ದಯೆ ಬರಲಿಲ್ಲವಲ್ಲ. ಇರಲಿ, ನಾನು ಈಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವೆನು. ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರಾಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಕೃಷ್ಣ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ತೆರಳುವೆ ದ್ವಾರಕ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಳಿಸಿದ ಯುದ್ಧದ ಪಟ್ಟಿಯ ಶೀಘ್ರವೇ ಧರಿಸಿ ಕುರು ಪಾಂಡವರಳು ಸಿದ್ಧತೆಗೊಳಿಸಿದ ಯುದ್ಧದ ಪಟ್ಟಿಯ ಶೀಘ್ರವೇ ಧರಿಸಿ ನಂದ ಗೋಪ
ಹದವ ಭೀಮಲ ವಧಿಸಲು ನಾ ವಿಧ ವಿಧ ಪ್ರಯೋಗ ಬೆಸಗಿಯನ ಹದವ ಭೀಮಲ ವಧಿಸಲು ನಾ ವಿಧ ವಿಧ ಪ್ರಯೋಗ ಬೆಸೆಯನು ಖದೀವನವನು ಎದಗೆಡದೆ ಮದಕರಿಯಂತಹ ಕೊಪ್ಪಿಯನು ಖದೀವನವನು ಎದಗೆಡದೆ ಮದಕರಿಯಂತಹ ಕೊಪ್ಪಿಯನು ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ ಕದನದಲ್ಲಿ ಮದವ ಮುರಿದು ಎಲ್ಲ ಕ್ರೋಧವನ್ನು ತೀರಿಸಿಕೊಳ್ಳುವೆ ಕದನದಲ್ಲಿ ಮದವ ಮುರಿದು ಎಲ್ಲ ಕ್ರೋಧವನ್ನು ತೀರಿಸಿಕೊಳ್ಳು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಆ ಏಡಿಗಳಾದ ಪಾಂಡವರು ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರೋರಲ್ಲ ಬಲ ಬಡ ಪಾಂಡು ಶೂನ್ಯಗಳಿರ ಬಲ ಅಷ್ಟೈಶ್ವರ್ಯ ಸಂಪನ್ನ ಜಗದಂಕ ಮಲ್ಲ ವಿಚಿತ್ರ ವೀರನ ಮೊಮ್ಮಗ ಚಕ್ರೇಶ್ವರನಾದ ನನ್ನ ಮುಂದೆ ಈ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಧದಲ್ಲಿ ನಾಶ ಇರಲಿ. ಆ ಅರ್ಜುನಿಂತ ಮೊದಲೇ ದ್ವಾರಕೆಗೆ ಹೋಗಿ ಯಾದವ ರಾಜ ಸೈನ್ಯ ಬೆಂಬಲ ಪಡೆದ ಮೇಲೆ ಯಾದವ ರಾಜವು ಸೈನ್ಯವ ದೊರೆಸದೆ ಸುಣಬದಿ ಮಣಿ ಶತ್ರುಗಳ ಯಾದವ ರಾಜವು ಸೈನ್ಯವು ದೊರೆತರೆ ಸುಣಬದಿ ಮಣಿಸುವ ಶತ್ರುಗಳ ಬಾಬಾರ ಮಣನ್ ಎನ್ನ ಸನಾದ್ ಓ ಮಗೈವ ಆ ಭೀಮನ ಎಲ್ಲೋ ಭೀಮ ಬಾಬಾರ ಮಣನ್ ಎನ್ನ ಸನಾದರ ಓ ಮಗೈವ ಆ ಭೀಮನ ಮಧ್ಯಮ ಪಾಂಡನ ಪಾರ್ಥನವರು ಮಿತ್ರ ಕರ್ಣ ದೊಡ್ಡ ಪಣವ ಮಧ್ಯವ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತಟ್ಟಿ ಕೊಡು ಸಿಂಹಾಸನದಲ್ಲಿ ಕುಳಿತು ನಿರಂತರ ಹರುಷದಿ ದೊರೆಯಲಾಳ್ವೆ ಕೊಡು ಸಿಂಹಾಸನದಲ್ಲಿ ಕುಳಿತು ನಿರಂತರ ಹರುಷದಿ ದೊರೆಯಲಾಳ್ವೆ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾಂ ತೆರಳುವೆ ಭರದಿ ನಾಂ ತೆರಳುವೆ. ಶ್ರೀ ಕೃಷ್ಣ ರುಕ್ಮಿಣಿಯ ಭರಣ ಪಾವನುತಾಚರಣ ಶ್ರೀರಮಣ ಶ್ರೀ ಕೃಷ್ಣ ಪರಮಾತ್ಮ ಶ್ರೀ ಕೃಷ್ಣ ರುಕ್ಮಿಣಿಯ ಭರಣ ಪಾವನುತಾಚರಣ ಶ್ರೀರಮಣ ಶ್ರೀ ಕೃಷ್ಣ ಪಾಂಡವರೈವರ ಕಾಯುವ ದೇವನೇ ಪರಮಾತ್ಮ ಪಾಂಡವರೈವರ ಕಾಯುವ ದೇವನೇ ನಿನ್ನನು ನಂಬಿದೆನಾ ನಿನ್ನನು ನಂಬಿದೆನಾ ನಿನ್ನನು ನಂಬಿದ ಭಕ್ತನು ನಾನು ನಿನ್ನನು ನಂಬಿದ ಭಕ್ತನು ನಾನು ಮುರಳಿ ಮೋಹನನೇ ಶ್ರೀ ಕೃಷ್ಣ ರುಕ್ಮಿಣಿಯ ಭರಣ ಪಾವನುತಾಚರಣ ಶ್ರೀರಮಣ ಶ್ರೀ ಕೃಷ್ಣ ಎದ್ದು ಬಾವರೆಗೆ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ
ಎದ್ದು ಬಾವರೆಗೆ ದುಷ್ಟ ಶಕ್ತಿಗಳ ನಿಶ್ಚಯಿಸುವ ನೀನೊಬ್ಬನೇ, ಅನ್ಯರಾರಿಲ್ಲ ನೀನೇ ಹೊರತು ಬಂದು ಕಾಯೋ ಶ್ರೀಕೃಷ್ಣನೇ. ಅನ್ಯರಾರಿಲ್ಲ ನೀನೇ ಹೊರತು ಬಂದು ಕಾಯೋ ಶ್ರೀಕೃಷ್ಣನೇ. ಶ್ರೀಕೃಷ್ಣ ರುಕ್ಮಿಣಿಯ ಭರಣ ಪಾವನು ತಾಚರಣ ಶ್ರೀರಮಣ ಶ್ರೀಕೃಷ್ಣ. ನಾಗಸೇಯನ ಹರಿ ನಾಗಸೇಯನ ಹರಿ ಪರಿ ಯೋಗ ನಿದ್ರೆಯಲ್ಲಿ ಹಣ ಬಲು ಸೋಜಿಗ. ಯೋಗ ನಿದ್ರೆಯಲ್ಲಿ ಹಣ ಬಲು ಸೋಜಿಗ ನಾಗಸೇಯನ ಹರಿ. ಕುರು ಪಾಂಡವರ ಭೂಮಿ ವಿಚಾರದಿ ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿ ಹನೋ ಸೂತ್ರಧಾರ. ಚಿಂತೆಗೀಡಾಗಿ ಹನೋ ಸೂತ್ರಧಾರ. ಅರಿಯನ ತನೆಯೋ ಅರಿಯನ ತನೆಯೋ ಆಶ್ಚರ್ಯಕರ. ಅರಿಯ ನಟನೆಯೋ ಆಶ್ಚರ್ಯಕರ. ನಿಗಮ ಗೋಚರನ ಕೀರ್ತಿ ಅಪಾರ. ನಿಗಮ ಗೋಚರನ ಕೀರ್ತಿ ಅಪಾರ. ನಾಗಸೇಯನ ಹರಿ ನಾಗಸೇಯನ ಹರಿ ನಾಗಸೇಯನ ಹರಿ. ಪರಮಾತ್ಮರು ನಿದ್ರಿಸುತ್ತೇವರು. ಅವ್ರ ಹೆಸರುಗಳ ತನಕ ಈ ಪೀಠದಲ್ಲಿ ಕುಳಿತು ವಿಶ್ರಮಿಸಿಕೊಳ್ಳುವೆನು. ಏನೀ ಮಾಧವನ ಭವನದ ಶೃಂಗಾರ ವೈಭವ. ಎತ್ತ ನೋಡಿದರತ್ತ ಕೆತ್ತನೆಯ ಮಣಿಮಕುಟ ವಜ್ರ ವೈಢೂರ್ಯಗಳಿಂದ ಪರಿಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಇರಲಿ, ಇನ್ನು ಮುಂದೆ ಹೋಗಿ ನೋಡುವೆನು. ಅಪ್ಪ, ವಿಚಿತ್ರದಿ ಕತ್ತಿದ ಕಂಬಗಳ ತಳತಳಿಸುವುದು ಮನಕೀಗವನ. ಚಿತ್ರ ವಿಚಿತ್ರದಿ ಕತ್ತಿದ ಕಂಬಗಳ ತಳತಳಿಸುವುದು ಮನಕೀಗವನ. ಕೃಷ್ಣನ ಭವನ ನನಗೆ ಸಾಟಿಯೇ. ಕೃಷ್ಣನ ಭವನ ನನಗೆ ಸಾಟಿಯೇ. ನೋಡಲಿದು ಸಂಭ್ರಮ. ಯದುವರನ ವರವನು ಪಡೆದು ಮೆರವೆ ಸುದಿನ. ನೋಡಲಿದು ಸಂಭ್ರಮ. ನೋಡಲಿದು ಸಮಯವ ಸಾಧಿಸಿ ಶತ್ರುಗಳನ್ನು ಸದೆ ಒಡೆಯುವೆನೋ ಪಾಂಡವರನ್ನು. ಸಮಯವ ಸಾಧಿಸಿ ಶತ್ರುಗಳನ್ನು ಸದೆದೊಡೆಯುವೆನೋ ಪಾಂಡವರನ್ನು. ಸೇರುತ್ತ ಬರದಳು ಕೀರ್ತಿಯ ಪಡೆವೆ. ಸೇರುತ್ತ ಬರದಳು ಕೀರ್ತಿಯ ಪಡೆವೆ. ಸಾಧು ಸಜ್ಜನರ ಸಾಧಿಸಿ ಸಮಬಲ. ನೋಡಲಿದು ಸಂಭ್ರಮ. ಯದುವರನ ವರವನು ಪಡೆದು ಮೆರವೆ ಸುದಿನ. ನೋಡಲಿದು ಸಂಭ್ರಮ. ನೋಡಲಿದು ಸಂಭ್ರಮ. ನೋಡಲಿದು ಸಂಭ್ರಮ. ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ
ಈ ನವರತ್ನ ಖಚಿತವಾದ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ಶಿಲೋತ್ತಮಯರ ಮನ ಮೆಚ್ಚಿಸುವಂತೆ ಸಿದ್ಧ ಮಾಡಿಕೊಂಡಿರುವ ಕುಸುಮ ಕೋಮಲ ಕಲ್ಪದಂತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಏನೀ ಶಿಲಾಬಾಲಕೆಯರು ಭಾವಭಂಗಿಯ ತೋರಿ ಓರೆಗಣ್ಣಿನ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವಾರಾಂಗನೆಯರ ಕಡೆಗಣ್ಣಿನ ಕೂಡಿನೋಟದ ವೈಖರಿ, ಅದುವೇ ಈ ಮಾಧವನ ಅರಮನೆಯಲ್ಲಿ ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಒಳೆವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಇದೆಲ್ಲವನ್ನು ನೋಡುತ್ತಿದ್ದರೆ ನಾನೊಂದು ಸಾರಿ ಬಿಗಿದಪ್ಪಲೆ ಎನ್ನುವ ಭ್ರಾಂತು, ಇವನೊಂದು ಸಾರಿ ಬಿಗಿದಪ್ಪಲೆ. स्वागत स्वागत गुरु नंदना, स्वागत स्वागत गुरु नंदना, स्वागत भैया दुर्योधना, स्वागत भैया दुर्योधना, स्वागत स्वागत गुरु नंदना. कुरुवंश कुल तिलक कौरवेश्वरा, कुरुवंश कुल तिलक कौरवेश्वरा, नवरत्न खचित सिंहासनाधीश्वरा, कुरुवंश तिलक कौरवेश्वरा, नवरत्न खचित सिंहासनाधीश्वरा, अखिल साम्राट चक्रेश्वरा, कौरवेश्वरा, अखिल साम्राट चक्रेश्वरा, अखिल साम्राट चक्रेश्वरा. भले भले नर्तकियरे, अखिल सम्राट चक्रेश्वरा, रणरंगदी धीर प्रचंड कौरव, रणरंगदी धीरा प्रचंड कौरव, स्वागत स्वागत गुरु नंदना, स्वागत वैय दुर्योधना, स्वागत वैय दुर्योधना, स्वागत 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 गुरु नंदना, गुरु नंदना. ಭ್ರಾಂತು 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 ಕೃಷ್ಣ, ಇದೆಲ್ಲವೂ ನಿನ್ನ ಮಾಯೆ.
ಈ ನಿನ್ನ ಮಾಯಾಗಾರವನ್ನು ನೋಡಿ ಬೆಚ್ಚಿ ಬೆರಗಾಗುವನಲ್ಲ ಈ ಕಟ್ಟಾಳು ಕೌರವೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನಗೊಳಿಸಿದ ವಸುಂಧರ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ ಸತ್ತುವಂಶ ದುರೀಣ, ಹಸ್ತಿನಾಪುರ ನೈದೀಸನ ಭವನಕ್ಕಿಂತಲೂ ಕೃಷ್ಣನ ಮಂದಿರವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓಹೋ, ಸಾರ್ಥಕಿ ಇಲ್ಲೇ ಇರುವಂತಿದೆ. ಸಾರ್ಥಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಏನು, ನಾನು ಹಸ್ತಿನಾಪುರದಿಂದ ದ್ವಾರಕೆಗೆ ಬಂದರೂ ಸಹ ಈ ಗೋಪಾಲನ ನಿದ್ದೆ ಮುಗಿದಿಲ್ಲವೇ ಸಾರ್ಥಕಿ? ವಿರಾಟ ರಾಜರ ಮಗಳ ಮದುವೆಯ ಸಂಭ್ರಮದಲ್ಲಿ ಅನೇಕ ರಾತ್ರಿಗಳು ಜಾಗರಣೆ ಮಾಡಿದಂತೆ ತೋರುವುದು. ನನಗೂ ಹಾಗೆ ತೋರುತ್ತಿರುವುದು ಶ್ರೀಹೋದನ. ಸಾರ್ಥಕಿ, ನಿನ್ನಲ್ಲಿ ಒಂದು ಮಾತಿದೆ, ಹೇಳಿ ಶ್ರೀಹೋದನ. ನಮಗೂ ಆ ಪಾಂಡವರಿಗೂ ಭೀಕರ ಸಂಗ್ರಾಮವು ಒಂದಾಗಿರುವುದು. ಇದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಶ್ರೀಹೋದನ, ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಪರಮಾತ್ಮರು ಎಲ್ಲಿರುವರೋ ನಾವು ಅಲ್ಲೇ ಇರುವೆವು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾರ್ಥಕಿ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿ ಸಾಧಿಸಬಲ್ಲ ಈ ಕೃಷ್ಣನು ನನ್ನ ಪಕ್ಷವಾದರೆ ಇಡೀ ಯಾದವ ಸೈನ್ಯವೇ ನನ್ನ ಪಕ್ಷವಾದಂತೆ ಸರಿ. ಎಲ್ಲವೂ ಸೇರಿದಂತೆ ಇನ್ನೇನೋ ಪರಮಾತ್ಮರು ಹೆಚ್ಚುಗೊಳ್ಳುವರು. ಈ ಪೀಠದಲ್ಲಿ ಕುಳಿತು ವಿಶ್ರಮಿಸಿಕೊಳ್ಳಿ. ಕೃಷ್ಣ, ಕೃಷ್ಣ, ರಾಜಾದಿರಾಜ, ರಾಜ ಮಾರ್ತಾಂಡ ತೇಜ, ಭೂಮಂಡಲದೋಳ್ ಅಖಂಡ ಕೀರ್ತಿ ಪ್ರಚಂಡ, ಕುರುಕುಲ ಸಾರ್ವಭೌಮನಾದ ನಾನು ಈ ಗೋಪಾಲನ ಪಾದಡಿಯಲ್ಲಿ ಕೂರುವುದೇ ಅಸಂಭವ, ಅಪಮಾನ. ನಮಗೆ ಯೋಗ್ಯವಾದ ಪೀಠ ನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ, ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ, ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಕಂಜದೊಳಾತ ಮೋಹನ, ಕಾರುಣ್ಯ ಗುಣಶೀಲ ನವಮೋಹನ,
ಕಂಜದೊಳಾತ ಕ್ಷಮನ ಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಜದೊಳಾತ ಕ್ಷಮನ ಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಜದೊಳಾತ ಕ್ಷಮನ ಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮ ಸಿಂಧು ದೀನಬಂಧು ನಿಗಮಾಗಮ ಸಿಂಧು ಅಗಣಿತ ಗುಣಗಳ ಹರಿಕುಲ ಮರ್ಧನ ಅಗಣಿತ ಗುಣಗಳ ಹರಿಕುಲ ಮರ್ಧನ ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದಿಸಿ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ಪಾರ್ಥ ನಿನ್ನ ಪ್ರಾಣಸಕ ಏಕೆ ಏನಾಯ್ತು ಸಾತ್ಯಕಿ ನೀನೇ ನೋಡು ನಿನಗಿಂತ ಮೊದಲ ದುರ್ಯೋಧನ ದ್ವಾರಕೆಗೆ ಬಂದಿರುವುದು ಇದು ಎಂತ ವಿಳಂಬನೆ ಪಾರ್ಥ ಓಹೋ ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಇದು ಎಂತ ವಿಳಂಬನೆ ಪಾರ್ಥ ಇದು ವಿಳಂಬನೆಯಲ್ಲ ಸಾತ್ಯಕಿ ಪಾಂಡವರ ದುರ್ದೈವ ಅಥವಾ ನಾವು ಮರುಗುವುದಾದರೆ ಏಕೆ ಈ ಕೌರವರು ನಮ್ಮ ಆತ್ಮೀಯರಲ್ಲವೇ ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಸಹ ಅದು ನಮಗೆ ಸಂತೋಷದ ವಿಷಯವೇ ಯುಧಿಷ್ಠಿರನು ತನ್ನ 4 ಸಹೋದರ ಮತ್ತು ಪಾಂಚಾಲಿಯ ಸಂಗಡ ಚಿರದಿನ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿದವು. ಅರ್ಜುನ, ವಿಜಯ ವಿಕ್ರಮಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು ಪಾರ್ಥ. ದುರ್ಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವನೂ ಸ್ವರೂಪದ ಫಲಗಳು ಅವರು ದೊರಕುವುದಲ್ಲವೇ? ಹಾಗೆಂದು ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರೆ ತಾನೇ
ಹಲವು ರಾಜರುಗಳ ಸಹಾಯವೂ ದೊರೆಯುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4-6 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಯಾವ ಪೀಠದಲ್ಲಾದರೂ ಕುಳಿತುಕೋ. ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ದುರ್ಯೋಧನ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿಯುತ್ತಿರುವುದನ್ನು ನಾನಿನ್ನೂ ಮರೆತಿಲ್ಲ, ನೀನು ಸಹ ಮರೆಯಬೇಡ. ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನೂ ಸೇರಿಸು. ಅಂಧಕಾರದಲ್ಲಿ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ನಂಬಿದೆ. ಶಬರಿ ಗಭಯವ ನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂಜಾಗೃತನಾಗೋ. ಪರಮಾತ್ಮ, ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಪರಮಾತ್ಮ ಜನಾರ್ದನ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಜಗವ ಬೆಳಗಿದೆ. ವಾಸುದೇವ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಜಗವ ಬೆಳಗಿದೆ. ಭೃಗುಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗುಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಪರಮಾತ್ಮ, ಪಾಂಡವರೈವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೋಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೋಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು
ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರ ವದನ, ಏಳು ಜನಾರ್ದನ. ಯಾರು? ಧನಂಜಯ ಪರಮಾತ್ಮ, ಬಂದು ಎಷ್ಟು ಹೊತ್ತಾಯಿತು ಪಾರ್ಥ? ಎಲ್ಲರೂ ಕುಶಲವೇ? ಚೆಚೆ, ಈ ಚರಣದಡಿಯಲ್ಲಿ ಏಕೆ ಕುಳಿತೆ? ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ವಾಸುದೇವ, ತಮ್ಮ ಪಾದ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ. ಕೃಷ್ಣ, ಯಾರು? ಓ, ಭಾವ ಕೌರವೇಶ್ವರ, ಯಾವಾಗ ಬಂದಿರಿ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಚಕ್ರವರ್ತಿ ಸಾರ್ವಭೌಮನಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣ ಮಿತ್ರನು ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಹಾಗೇನಾದರೂ ನೋಡಿದ್ದರೆ ನಾನೇ ಸ್ವತಃ ನಿಮ್ಮನ್ನು ಸ್ವಾಗತಿಸುತ್ತಿದ್ದೆ. ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಬೋರ್ಗರವ ಕಾಡ್ಗಿಂಚಿನಂತೆ ಕುರುಪಾಂಡವರ ಯುದ್ಧ ಸಂಗ್ರಾಮವು ಸಿದ್ಧವಾಗಿರುವುದು. ಇದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ನಾನಿಲ್ಲಿಗೆ ಬಂದಿರುವೆನು. ಅರ್ಜುನ, ನೀನು ಕೂಡ ಯಾದವರ ಸೈನ್ಯವನ್ನು ಅಪೇಕ್ಷಿಸುವ ಉದ್ದೇಶದಿಂದ ಬಂದಂತೆ ತೋರುತ್ತಿದೆ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಭಾವ? ಆದರೂ ಒಂದು ಮಾತನ್ನು ಹೇಳುವೆನು ಕೇಳು ಭಾವ. ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ಭಾವ, ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಭಾವ. ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡುವಿನೋಳ್ ಹುಡುಕಾಡತೊಡಗುವರು. ತಮ್ಮ ಪತಿಪುತ್ರರ ಶವಗಳಂ ರಕ್ತದ ಮಡುವಿನೋಳು ಹುಡುಕಾಡತೊಡಗುವರು.
ತಮ್ಮ ಪತಿ ಪುತ್ರರ ಶವಗಳವು. ಅವ ಕೃಷ್ಣ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರ ಈ ನೆಲವು. ಯಾರಲ್ಲಿ ಯಾರಲ್ಲಿ ಗಮನಿಸಿದೋಡೆ ಸಮಾಧಾನ ಕಾಂಬುದು. ಅವ ಕೃಷ್ಣ ಗಮನಿಸಿದೋಡೆ ಸಮಾಧಾನ ಕಾಂಬುದು. ದೊರಳಿ ನಾರಿಯ ರನುವರಿಸಿದಳೋ. ಕೃಷ್ಣ ಧರಣಿ ನಾರಿಯ ರನುವರಿಸಿದಳೋ. ಯಾರೊಡನೆ ಸಮಾಗಮ ಬಯಸಿ, ಯಾರೊಡನೆ ಸಮಾಗಮ ಬಯಸಿ ಎಂಬ ವಿಚಾರವ ಅನುಸರಿಸು. ಕುರು ಪಾಂಡವರ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ. ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ. ಅನುಜರಿಗೆ ನ್ಯಾಯ ಗೈವುದು ನ್ಯಾಯವೇ. ಕೃಷ್ಣ ಅನುಜರಿಗೆ ನ್ಯಾಯ ಗೈವುದು ನ್ಯಾಯವೇ. ಸಹಜಾತರಿಗೆ ಸಮಭಾಗವೇ. ಸಹಜಾತರಿಗೆ ಸಮಭಾಗವೇ. ಮುಂದಿನ ಸಂತತಿ ಆದರ್ಶ ನಾನು, ಮುಂದಿನ ಸಂತತಿಗೆ ಆದರ್ಶ ನಾನು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರ ಈ ನೆಲವು. ಯಾರಲ್ಲಿ ಯಾರಲ್ಲಿ ಗಮನಿಸಿದೋಡೆ ಸಮಾಧಾನ ಕಾಂಬುದು. ಗಮನಿಸಿದೋಡೆ ಸಮಾಧಾನ ಕಾಂಬುದು. ಧರಣಿ ನಾರಿಯ ರನುವರಿಸಿದಳೋ. ಧರಣಿ ನಾರಿಯ ರನುವರಿಸಿದಳೋ. ಯಾರೊಡನೆ ಸಮಾಗಮ ಬಯಸಿ, ಯಾರೊಡನೆ ಸಮಾಗಮ ಬಯಸಿ ಎಂಬ ವಿಚಾರವ ಅನುಸರಿಸು. ಅನುಸರಿಸು ಭಾವ. ಭಾವ ಕೃಷ್ಣ ಆದ್ದರಿಂದ ಅಣ್ಣ ತಮ್ಮಂದಿರಾದ ನೀವುಗಳು ದಾಯಾದಿಗಳಂತೆ ಒಡೆದಾಡಿ ನಡೆಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ ರಾಜ ನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ನಿನ್ನ ಉಪದೇಶವನ್ನು ಬಿಟ್ಟು ಮೊದಲು ಬಂದು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು ಕೃಷ್ಣ. ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನ? ನನಗೊಂದು ತಿಳಿಯದು ಪರಮಾತ್ಮ.
ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ತಮ್ಮ ಕೃಪಾಭಾಗ್ಯವನ್ನು ಪಡೆದವನು ನಾನು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸರಿ ಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರಾಜಿತವಾದ ನಿನ್ನ ಧರ್ಮ. ನೀನು ವೀರನು, ನ್ಯಾಯಶೀಲನು. ಆದರೆ ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಆ ನನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ನಿನ್ನ ಧರ್ಮವನ್ನು ನೀನು ಪರಿಪಾಲಿಸಿದಂತಾಗುವುದು ಕೃಷ್ಣ. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿಮಗಿಂತಲೂ ಚಿಕ್ಕವನು ಇರಬಹುದು. ತನಗೆ ಬೇಕಾದುದನ್ನು ಕೇಳುವ ಅಧಿಕಾರ ಮೊದಲು ಆತನು. ಹಾಗೆಂದು ದೊರಕುವುದು ಬೇಡ. ನಾನು ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆ. ಈಗ ಕೇಳಿರಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮನ ಸಹಿತ 11 ಯಾದವಾಶ್ರೇಣಿ ಸೈನ್ಯವೇ ಒಂದು ಕಡೆ. ನಿರಸ್ತ್ರನು ನಿರಾಯುಧನೂ ಆದ ನಾನೇ ಒಂದು ಕಡೆ. ಇದರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಇದು ಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ಶಾಸ್ತ್ರ ಕೃಷ್ಣ ನಿರಸ್ತನು ನಿರಾಯುಧನು ಆದ ನಿನ್ನಿಂದ ನನಗಾಗುವ ಪ್ರಯೋಜನವೇನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಆದರೆ ಗುರುಬಲರಾಮರ ಸಹಿತ ಅಕ್ಷೈಣಿ ಸೈನ್ಯದಳವೇ ನನಗಿರಲಿ. ಅಲೇ ಬಾವ, ನಿನ್ನ ಸಾಮರ್ಥ್ಯಕ್ಕೆ ತಕ್ಕ ಪ್ರತಿಫಲವೇ ದೊರೆತಂತಾಯಿತು. ನಾನಿಂದು ಬರಲೆ ಕೃಷ್ಣ. ಅಡೇ ಬಾವ, ಸೈನ್ಯಕ್ಕೆ ಈಗಲೇ ಆಜ್ಞೆ ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ ಭಲೆ. ಈ ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಮಾಯಾಜಾಲವನ್ನು ನಾನು ಅರಿಯಬಹುದೆಂದು ಭಾವಿಸಿದೆ ಕೃಷ್ಣ. ಬಲಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಸತ್ಸುದಾಹ ಪ್ರಚಂಡ ರಕ್ತ ಕೋಡಿಯಲರಿಸೆ ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಕರಂಸಾಸ ಚದುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದ ಆಯುಧವನ್ನು ಧರಿಸದಿರೆ ಕೃಷ್ಣ. ರಣದ ಆಯುಧವನ್ನು ಧರಿಸದಿರೆ ಪಾಂಡವರದೆಂದು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಬಲು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಅರ್ಜುನನಾದರೆ ನನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಈಗ ನಾವೇ ಬೇರೆ, ನೀವೇ ಬೇರೆ. ಆದರೂ ಬಾಧಕವಿಲ್ಲ ಕೃಷ್ಣ. ಕುರುಕ್ಷೇತ್ರ ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವನ್ನು ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾಗಬೇಡ ಜೋಕೆ. ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯಲಾದೀತೆ ಭಾವ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ತುಚ್ಚು ಮನೋಭಾವವನ್ನು ಬಿಡು. ಅಚ್ಚರಿಂದ ಉಚ್ಚರಿಸುತ್ತಿದ್ದೇನೆ, ಎಚ್ಚರ. ಹೇ ಭಾವ, ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವೂ ಆದ ಭಗವಾನ್ ವಾಸುದೇವನು ನನಗೆ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆಯೂ ಸಫಲವಾಯಿತು.
ಉದಯವಾದನೆನ್ನುವ ಭಾಗ್ಯದ ಭಾಸ್ಕರ ಉದಯವಾದನೆಮ್ಮ ಭಾಗ್ಯದ ಭಾಸ್ಕರ ಹರಡಿದ ಕಾಂತಿಯ ಕರುಣದಿ ಧರೆಗೆ ಹರಡಿದ ಕಾಂತಿಯ ಕರುಣದಿ ಧರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ ಸಾರ್ಥಕವಾಯಿತು ಎನ್ನ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಹಿಂದೆಮ್ಮ ಪಾಲಿಪ ದೇವನೆಂದೆನಿಸಿದ ಹಿಂದೆಮ್ಮ ಪಾಲಿಪ ದೇವನೆಂದೆನಿಸಿದ ಧನ್ಯತೆ ವಾಂತೆವು ಪುಣ್ಯೋದಯದಿ ಕೃಷ್ಣ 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 ಧನ್ಯತೆ ವಾಂತ್ಯವು ಪುಣ್ಯೋದಯದಿ ಧನ್ಯತೆ ವಾಂತ್ಯವು ಪುಣ್ಯೋದಯದಿ ರಾಧಾ ರಮಣ ಕೈವಸನಾದ ರಾಧಾ ರಮಣ ಕೈವಸನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅರ್ಜುನ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿಬಿಟ್ಟೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ಹರಿತವಾದ ಖಡ್ಗವನ್ನು ಬಿಸಿಟು ವರೆಯನ್ನಾಶ್ರಯಿಸುವ ಮಂದಮತಿಯಂತೆ ನನ್ನನ್ನು ಕೇಳಿಕೊಂಡು ಕೆಟ್ಟೆಯಲ್ಲೂ ಮರುಳೆ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೇನೋ ದೇವ. ಈ ಯುದ್ಧದಲ್ಲಿ ನನಗೆ ಸಾರಥಿಯಾಗು. ನಿರ್ಗತಿಕರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನನಗೊಂದು ಗತಿಯನ್ನೂ ತೋರಿಸು. ಈ ನಿನ್ನ ವರದಾಸ್ತ್ರವು ನನ್ನ ರಥಾಶ್ವದ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವನ್ನು ನಲಿಯುವುದನ್ನು, ನಿಯತ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದನ್ನು ನೀನೇ ನೋಡುವೆ ದೇವ. ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ ಮರುಳೆ. ಅಂತಹ ದೈವತ್ವವು ನನ್ನಲ್ಲೇನಿದೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬರದಿ ಮುರಹರಿ ನಿನ್ನಯ ಒಲುಮೆಯ ಬರದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇತ ಕೋ ವಿಜಯ ವಿಜಯ ಕಾತುರವೇತ ಕೋ ವಿಜಯ ಕರದೊಳು ಹಿಡಿದಿಹೆಯೋ ದುಡದಿ ಕರದೊಳು ಹಿಡಿದಿಹೆಯೋ ದೃಢದಿ
ಎದೆಗೆಡದಿರು ಜೋಕೆ ಕಡು ಧೀರ ನೀನೆನಿಸಿ. ಪರಮಾತ್ಮ ಎದೆಗೆಡದಿರು ಜೋಕೆ ಕಡು ಧೀರ ನೀನೆನಿಸಿ. ಕಾತುರವೇ ತತ್ವ ವಿಜಯ ವಿಜಯ ಕಾತುರವೇ ತತ್ವ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಮಾತನಿನ್ನಯ ಹಿತವ ಸತತವು ನಾ ಬಯಸಿ. ಮಾತನಿನ್ನಯ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆದೆ. ಪರಮಾತ್ಮ ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. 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 ಸಾಧಿಸು ಕಾಜವ ಭಯವೇ ತಗೆಯಿನೋ. ಪರಮಾತ್ಮ ಸಾಧಿಸು ಕಾರ್ಯವ ಭಯವೇ ತಗೆಯಿನೋ. ಸಾಧಿಸು ಕಾರ್ಯ ಭಯವೇ ತಗೆಯಿನೋ. ಕಾತುರವೇ ತಗೋ ವಿಜಯ ವಿಜಯ ಕಾತುರವೇ ತಗೋ ವಿಜಯ. ವಿಜಯ ಕೃಷ್ಣ ವಿಜಯ ಕೃಷ್ಣ ವಿಜಯ. ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನಡೆ.
ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಆ ಭೀಮ ಧರ್ಮಾದಿಗಳಿಗೆ ತಿಳಿಸು. ನಾನು ನಂತರ ಬರುವೆನು. ನಿನ್ನ ಆಜ್ಞೆಯಂತೆ ಆಗಲಿ ಮಾಧವ.